ಒಂದು ಶಾಲೆ 75 ವರ್ಷಗಳ ಹಿಂದೆ ಆಗಿರೋದ್ರಿಂದ ಅದೆಷ್ಟೋ ಜನರ ಬಾಳಲ್ಲಿ ಬೆಳಕನ್ನು ಕಂಡಿದೆ, ಎಷ್ಟೋ ಮನೆಗಳಲ್ಲಿ ದೀಪ ಮಚ್ಚಿದೆ. ಶಿಕ್ಷಣ ಅನ್ನುವಂಥದ್ದು ಒಬ್ಬರಿಂದ ಒಬ್ಬರಿಗೆ ಹಚ್ಚುವಂಥ ಒಂದು ಜ್ಯೋತಿ ಅಂತ ಹೇಳ್ಬೋದು. ಒಂದು ಮಗು ಅಕ್ಷರಸ್ಥ ಆದರೆ ಸಾಲು, ಅವನು ಅನಕ್ಷರಸ್ಥರಿಗಿಂತಲೂ ಓದು ಬರ ತಿಳ್ಕೊಂಡಿರ್ತಾನೆ, ಅವನು ಒಬ್ಬ ಶ್ರೇಷ್ಠನೇ ಸರಿ. ಆದರೆ ಒಬ್ಬ ಅಕ್ಷರಸ್ಥ ಆದವನು ಆ ಓದನ್ನು ಓದಿಕೊಂಡು ಮನಸ್ಸಲ್ಲಿ ನೆನ್ಪಿಟ್ಕೊಳ್ತಾನೆ. ಇನ್ನೊಬ್ಬ ಓದಿದ್ದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನೆನಪಿನಲ್ಲಿ ಇಟ್ಕೊಂಡು ಅದನ್ನು ಅರ್ಥಿಸ್ಕೊಳ್ತಾನೆ, ಅವನು ಇವನಿಗಿಂತಲೂ ಮೇಲಾಗಿರ್ತಾನೆ. ಮತ್ತೊಬ್ಬ ವಿದ್ಯಾರ್ಥಿ ಓದಿದ್ದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅರ್ಥಿಸ್ಕೊಂಡು ತನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಾನಲ್ಲ, ಅವನು ಶ್ರೇಷ್ಠವಾದ ವಿದ್ಯಾರ್ಥಿ ಅಂತ ಹೇಳ್ತಾರೆ ವಿವೇಕಾನಂದರು. ಪುಣ್ಯ ಮಾತ್ರ ಹೇಳ್ತಾರೆ, ಈ ಓದು ಅಥವಾ ಶಿಕ್ಷಣ ಅನ್ನೋದು ಬರೀ ಪಠ್ಯ ಪಾಡಿಗಲ್ಲ, ಅದೊಂದು ವ್ಯಕ್ತಿತ್ವದ ವಿಕಸನದ ಕಾರಣ ಆಗ್ತದೆ. ನಾವೊಂದು ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕಾದ್ರೆ ಅಥವಾ ಒಂದು ಒಳ್ಳೆಯ ಹೆಸರು ಮಾಡಬೇಕಾದ್ರೆ ಸ್ವಲ್ಪ ಸಮರ್ಪಟ್ಟು ನಾವು ಜೀವನದಲ್ಲಿ ಇರ್ತೇವೆ. ಆದರೆ ಅದನ್ನು ಹಾಳು ಮಾಡೋದು ತುಂಬ ಸುಲಭ. ಕೆಲವೊಂದು ಕಡೆ ಹೇಳ್ತಾರೆ, ನೀನು ಉಪಕಾರ ಮಾಡೋಕ್ಕಾಗದಿದ್ರೂ ಬರೋದಿಲ್ಲ, ನೀನು ಉಪದ್ರ ಮಾತ್ರ ಮಾಡಬೇಡ ಅಂತ. ಅಂದರೆ ಜೀವನದಲ್ಲಿ ನಾವು ಏನೇ ಒಂದು ಉಪಕಾರ ಮಾಡೋಕ್ಕಾಗದ್ರೆ ಸುಮ್ಮನೆ ಇಟ್ಬಿಡೋಣ, ನಂಬಾಡಿ ನಾವಿರೋಣ, ಬಟ್ ಉಪದ್ರ ಮಾತ್ರ ಯಾರಿಗೂ ಮಾಡಬಾರ್ದು. ಶಿಕ್ಷಣದಲ್ಲಿ ಅದು ಮಹತ್ವವನ್ನು ತಿಳ್ಕೊಳ್ಬೇಕಾಗುತ್ತೆ. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿರುವಂಥ ಅಡಗಿರುವಂಥ ಶಕ್ತಿಯನ್ನು ಹೊರಗಡೆ ತೆಗಿಬೇಕಾದ್ರೆ ಆ ಗುರುವಿಗೆ ಗೊತ್ತಿರುತ್ತೆ. ಪುಣೆಯಲ್ಲಿರುವಂಥ ಇದೇ ರೀತಿ ಸಂದರ್ಭ ಆಗುತ್ತೆ. ರ್ಯಾಂಕ್ ಬರುವಂಥ ವಿದ್ಯಾರ್ಥಿ ವಾರ್ಷಿಕ ಪರೀಕ್ಷೆಗೆ ಫೇಲ್ ಆಗ್ತಾಳೆ, ಅವಳು ಮನನೊಂದು ಹೋಗಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗ್ತಾಳೆ. ಆ ಗುರುವಿಗೆ ಗೊತ್ತಾಗುತ್ತೆ ಇದನ್ನ ಏನಾದರೂ ಮಾಡಿ ಸರಿ ಮಾಡ್ಬೇಕಲ್ಲ ಅಂತ. ಆವಾಗ ಅವರು ಪ್ರತಿನಿತ್ಯ ವಾಕಿಂಗ್ ಹೋಗುವಾಗ ಒಂದು ಬೋರ್ಡ್ ಮೇಲೆ ಒಂದು ಲೈನ್ ಅನ್ನು ಬರೆಸ್ತಾರೆ, ನನಗೆ ಈ ಕೆಲಸ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಪ್ರತಿನಿತ್ಯ ಬರೆಸ್ತಾರೆ. ಸಾಧ್ಯ ಇಲ್ಲ ಅನ್ನೋದನ್ನ ಪ್ರತಿನಿತ್ಯ ಕಳ್ಸಕ್ ಹೇಳ್ತಾರೆ. ಹೀಗೆ ಒಂದು ವರ್ಷದಲ್ಲಿ ಮಾಡಿದ್ರೆ ಚೆನ್ನಾಗಿ ಓದ್ತಾ ಹೋಗ್ತಾಳೆ, ಮುಂದಿನ ಪರೀಕ್ಷೆಯಲ್ಲಿ ಉತ್ತಮ ರ್ಯಾಂಕ್ನೊಂದಿಗೆ ತೆರಳೆ ಆಗ್ತಾಳೆ. ಅಂದ್ರೆ ಅವಳು ಸಕಾರಾತ್ಮಕವಾಗಿ ಯೋಚನೆ ಮಾಡಿದ್ರಿಂದ ತನ್ನ ಜೀವನದಲ್ಲಿ ಯಶಸ್ಸನ್ನು ಕಂಡು, ಗುರುವು ಕೂಡ ಧನಾತ್ಮಕವಾಗಿ ಅವರಿಗೆ ಯೋಚನೆ ಮಾಡಕ್ ಹೇಳಿದ್ರಿಂದ ಶಿಷ್ಯನು ಒಂದು ಯಶಸ್ಸನ್ನು ಕಾಣ್ತಾರೆ. ಗುರು ಮತ್ತು ಶಿಷ್ಯರ ನಡುವೆ ಒಂದು ಒಳ್ಳೆ ಸಂಬಂಧ ಇರುತ್ತೆ. ಶಿಷ್ಯನಲ್ಲಿರುವಂತ ಒಂದು ವಿದ್ಯೆಯನ್ನು ಅಡಿಗೆ ವಿದ್ಯೆಯನ್ನು ಹೊರಗಡೆ ತರಬೇಕಾದ್ರೆ ಗುರು ತುಂಬ ಸಹಕಾರಿ ಆಗ್ತಾರೆ. ಸ್ನೇಹಿತರೆ, ವ್ಯಕ್ತಿತ್ವ ವಿಕಾಸಕ್ಕೆ ಮತ್ತೆ ಒಂದು ಮಾತು ಹೇಳಿದೆ ನಾನು. ಜೀವನದಲ್ಲಿ ನಾವೆಲ್ಲ ಊರುಗಳಲ್ಲಿ ಆಗಲಿ ಅಥವಾ ಲಾಸ್ಟ್ ಕೊರೆಂಟಿ ಸ್ಕೂಲಲ್ಲಿ ಹೇಳುವಾಗ ನಾನು ಹೇಳಿದೆ, ಒಂದು ಊರು ಸಾಂಸ್ಕೃತಿಕವಾಗಿ ಇರಬೇಕು ಅಂದರೆ ಆ ಊರಿಗೆ ಒಬ್ಬ ಒಳ್ಳೆ ವೇಷ ಇರಬೇಕು, ಆ ಊರಿಗೊಂದು ಶಾಲೆ ಇರಬೇಕು ಅಂತ. ಯಾವುದೇ ಕಾರಣಕ್ಕೂ ಒಂದು ಊರನ್ನ ರಾಜಕೀಯವಾಗಿ ಕಟ್ಟಕ್ಕಾಗಲ್ಲ. ಸಾಂಸ್ಕೃತಿಕವಾಗಿ ಒಂದು ಊರನ್ನು ತುಂಬಬೇಕಾಗುತ್ತೆ, ರಾಜಕೀಯವಾಗಿ ಕಟ್ಟಿದ್ರೆ ಆ ಊರು ಒಡೆದೋಗುತ್ತೆ ಅಂತ ನನ್ನ ಭಾವನೆ. ನೀವು ಇವರು ಇದೆಲ್ಲ ತಗೋಬೋದು, ಯಾರು ನಮ್ಮ ರಾಮಾಯಣ ದರ್ಶನದಲ್ಲಿ ನೀವು ತಗೋಬೋದು. ಸೀತೆಯ ಅನ್ವೇಷಣೆಗಾಗಿ ಕಪಿಸೇನೆ ಹೋಗುತ್ತೆ. ಆ ಕಪಿಸೇನೆ ಹೋದಾಗ ಅಷ್ಟು ದೊಡ್ಡದಾದ ಸಮುದ್ರದ ಆಚೆಗೆ ಪರಾಕ್ರಮಿ ರಾವಣ ಸೀತೆ ಕದ್ದೊಯ್ದಿರ್ತಾನೆ ಜಟಾಯುವಿಂದ ಗೊತ್ತಾಗುತ್ತೆ ಕಪಿಸೇನೆಗೆ. ಅಷ್ಟು ದೊಡ್ಡ ಸಮುದ್ರವನ್ನು ಭೇದಿಸಿ ಯಾಕೆ ಹೋಗೋದಪ್ಪ ಅಂತೇಳಿ ಎಲ್ಲ ಕಪಿಸೇನೆಗಳು ಯೋಚನೆ ಮಾಡ್ತಿರುವಾಗ ಆ ಸೇನೆಯಲ್ಲಿ ತುಂಬ ಹಿರಿಯ ಮತ್ತು ತುಂಬ ಬುದ್ಧಿವಂತನಾದಂತ ಜ್ಞಾನಿಯೂ ಆದಂತ ಜಾಂಬುವಂತ ಯೋಚನೆ ಮಾಡ್ತಾನೆ. ಹನುಮಂತನಿಗೆ ಅವನ ಶಕ್ತಿ ಬಗ್ಗೆ ಹೂಗಳಿ ಹೇಳ್ತಾರೆ, ನೀನು ಬಾಲ್ಯದಲ್ಲಿದ್ದಾಗಲೇ ಸೂರ್ಯನಷ್ಟು ಎತ್ತರಕ್ಕೆ ನಗೆ ಪ್ರಯತ್ನ ಮಾಡಿದ್ದೆ, ಇದು ಯಾವ ಸಾಹಸ ನೀನು ಮಾಡ್ಬೋದು ಅಂತ. ಆವಾಗ ತನ್ನಲ್ಲಿರುವ ಅಪಾರವಾದ ಒಂದು ಶಕ್ತಿಯಿಂದ ಲಂಕೆಗೆ ಆಗ್ತಾನೆ, ಸೀತೆ ಭೇಟಿ ಆಗ್ತಾನೆ, ಸೀತೆಗೆ ರಾಮಮಂದಿರ ಉತ್ತರ ಕೊಡ್ತಾನೆ, ಮತ್ತೆ ಅವ್ರು ಚೂಡಾಮಣಿ ಅಂತ ಅವ್ರು ವಾಪಸ್ ಬರ್ತಾರೆ. ಅಂದ್ರೆ ಅವ್ರ ಶಕ್ತಿಯಲ್ಲಿತ್ತು, ಆ ಒಳ್ಳೆ ಶಕ್ತಿ ಇತ್ತು. ಆ ಗುರು ಆ ಶಕ್ತಿಯ ಅವನಲ್ಲಿರುವ ಅಡಿಗಿರುವ ಶಕ್ತಿಯನ್ನು ಹೊರಗಿಡಿತಾನೆ ಅಂತ ಈ ಒಂದು ಇದರಲ್ಲಿ ಹೇಳ್ಬೋದು ನಾವು. ಅದೇ ರೀತಿ ಗುರು ಶಿಷ್ಯರಿಗೂ ಯಾವ ರೀತಿ ಸಂಬಂಧ ಇರುತ್ತೆ, ಗುರು ಮತ್ತು ಊರಿನ ಹಿರಿಯರಿಗೆ ಒಳ್ಳೆ ಸಂಬಂಧ ಇರುತ್ತೆ ಅಂತ ಇಲ್ಲಿ ಹೇಳ್ಬೋದು. ಅದೇ ರೀತಿ ಸಮಯ ಪಾಲನೆ ಬಗ್ಗೆ ತುಂಬ ಮುಖ್ಯ ಆಗ್ತದೆ. ಭಾರತದವ್ರ ಸ್ವಲ್ಪ ಸಮಯ ಪಾಲನೆ ಮಾಡೋದು ಕಷ್ಟ. ಒಬ್ಬ ವಿದೇಶಿ ಒಬ್ಬ ಒಂದ್ಸರಿ ರೈಲು ನಿಲ್ದಾಣ ಬರ್ತಾನೆ,
ಅವನು ಬಂದಿದ್ದ ತಕ್ಷಣ ಟ್ರೈನ್ ಬಂದಿರುತ್ತೆ. ಅವ ವಾಚ್ ಮ್ಯಾನ್ ಕೇಳ್ತಾನೆ, ಇದು ಟ್ರೈನ್ ಎಷ್ಟು ಗಂಟೆಗೆ ಅಮ್ಮ ಬರೋದಿದು? ಇದು 2 ಗಂಟೆಗೆ ಬರೋ ಸರ್. ಇಷ್ಟು ಕರೆಕ್ಟ್ ಟೈಮಿಗೆ ಬಂದಿದೆಯಲ್ಲ ಅಂತ ಖುಷಿ ಆಗ್ತದೆ. ವಾಚ್ ಮ್ಯಾನ್ ಕೇಳ್ತಾನೆ, ತುಂಬಾ ಎಷ್ಟು ಟೈಮಿಗೆ ಬಂದಿದೆ ಟ್ರೈನು ಅಂತ. ಸರ್ ಅದು ಇವತ್ತು 2 ಗಂಟೆಗಲ್ಲ, ನಿನ್ನೆ 2 ಗಂಟೆಗೆ ಬರಬೇಕಿತ್ತು, ಇವತ್ತು 2 ಗಂಟೆಗೆ ಬಂದಿದೆ ಅಂತ. ಅಂದ್ರೆ ನಾವು ಸಮಯಕ್ಕೆ ಅಷ್ಟು ಪ್ರಾಧಾನ್ಯತೆ ಕೊಡ್ತಾ ಇಲ್ಲ. ತುಂಬಾ ಇದರಿಂದ ನಾವು ಸಮಯಕ್ಕೆ ಪ್ರಾಧಾನ್ಯತೆ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಸಮಯ ಅನ್ನೋದು ಒಂದು ಮುಷ್ಟಿಯಲ್ಲಿ ನಾವು ಹೊರಡಲು ಇಟ್ಕೊಂಡಾಗ ಹೇಗೆ ಸರಿದೋಗ್ತಿರುತ್ತೋ, ಕಾಲವೂ ಕೂಡ ಅದೇ ರೀತಿ ಸರಿದೋಗ್ತಿರುತ್ತದೆ. ಆ ಸಮಯಕ್ಕೆ ತುಂಬಾ ಪ್ರಾಮುಖ್ಯತೆ ನಾವು ಕೊಡ್ಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಇಷ್ಟವರಿಗೆ ಕರೆದು ನಾನು ಹೇಳಿಕ್ಕೆ ಅವಕಾಶ ಮಾಡಿಬಿಟ್ಟಿದ್ದೇನೆ. ನಾನೆಲ್ಲೂ ಮಾತಾಡೋದಲ್ಲ, ಆದರೆ ಎರಡು ಮಾತನಾಡಿ ಎಲ್ಲರಿಗೂ